ಕಿಷ್ಕಿಂಧೆಯತ್ತ ಸುಗ್ರೀವ ಮತ್ತು ಅಂಗದನನ್ನು ಕಳುಹಿಸಿಕೊಟ್ಟು ಪ್ರಸ್ರವಣಗಿರಿಯ ಮಾಲ್ಯವಾನ್ ಅನ್ನುವ ಬೆಟ್ಟದಲ್ಲಿ, ಪ್ರಸ್ರವಣ ಅಂತ ಅನ್ನೋದು ಬೆಟ್ಟಗಳ ಸಾಲು, ಅದರಲ್ಲಿ ಮಾಲ್ಯವಾನ್ ಅನ್ನುವ ಬೆಟ್ಟದ ಗುಹೆಯಲ್ಲಿ ರಾಮಲಕ್ಷ್ಮಣರು ವಾಸವಾಗ್ತಾ ಸುಗ್ರೀವನಿಗೆ ಈ 4 ತಿಂಗಳು ಅಂದರೆ ನಾರಾಯಣ ಯೋಗಿಯಾಗಿ ಯೋಗ ನಿದ್ದೆಯಲ್ಲಿ ತೊಡಗಿದ ಹೊತ್ತು ಅಂತ ಗುರುತಿಸುವಂತೆ ಅಲ್ಲಿ ಮಾತುಗಳೂ ಬಂದವು. ಆಷಾಢದಿಂದ ಕಾರ್ತಿಕದ ತನಕದ ಎಲ್ಲ ಆ ದಿನಗಳಲ್ಲಿ ಯೋಗನಿದ್ದೆ ಆವರಿಸಿಕೊಂಡು ಭಗವಂತ, ಯೋಗನಿದ್ದೆ ಅನ್ನೋ ಶಬ್ದವೇ ಹೇಳುತ್ತೆ ಯೋಗ ನಿದ್ದೆಗೆ ಮಾತ್ರ, ಅವನಿಗಲ್ಲ ಅಂತ. ನಿದ್ದೆಗೆ ಅವನ ಯೋಗ, ಅವನಿಗೆ ನಿದ್ದೆ ಯೋಗ ಇಲ್ಲ. ಹಾಗೆ ಒಂದು ಲೋಕದ ವ್ಯವಸ್ಥೆಯನ್ನು ಸರಿದೂಗಿಸುವ ಒಂದು ಪ್ರಕೃತಿಯಲ್ಲಿ ಒಂದು ರೆಸ್ಟ್ ಬೇಕಲ್ವ. ನಾವೇ ಮಾಡಿಕೊಳ್ಳುವ ಲಾಕ್ಡೌನ್ ಅದು. ನಾವು ಮಾಡಿಕೊಳ್ಳಿಲ್ಲ ಅಂದರೆ ಆಮೇಲೆ ಪ್ರಕೃತಿ ಮಾಡಿಸುತ್ತೆ. ಅದರಿಂದಾಗಿ ಚಾತುರ್ಮಾಸ್ಯ ಅನ್ನೋದು ಒಂದು ರೀತಿಯಲ್ಲಿ ಸಂಚಾರ ಇಲ್ಲದ ಪ್ರಕೃತಿಯೇ ತನಗೆ ತಾನು ಎಚ್ಚರಿಕೆ ಕೊಡುವಂತಹ ಒಂದು ಸಂಚಾರ ಇಲ್ಲದ ದಿನಗಳು. ರಾಮಚಂದ್ರ ಹೇಳಿದ, ನಾನು ಅಲ್ಲೇ ಇರ್ತೇನೆ, ನೀನು ನಿನ್ನ ರಾಜ್ಯಭಾರದ ಕೆಲವು ದಿನಗಳನ್ನು ಪ್ರಕೃತಿಯ ಮೇಲಿನ ಹಿಡಿತವನ್ನು, ಅಂದರೆ ಪ್ರಕೃತಿ ಅಂದರೆ ಪ್ರಜೆಗಳ ಮೇಲಿನ ಹಿಡಿತವನ್ನು ಸಾಧಿಸಿ